ನಮಸ್ಕಾರ, ಈ ಡಿಜಿಟಲ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಖರೀದಿ ಕೇಂದ್ರಕ್ಕೆ ರಾಗಿ ಹಾಕಿದ ರೈತರಿಗೆ ಹಣ ಪಾವತಿಸುವಂತೆ ಕುಣಿಗಲ್ನಲ್ಲಿ ರೈತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ರಾಗಿ ಖರೀದಿ ಕೇಂದ್ರಕ್ಕೆ ರಾಗಿ ಹಾಕಿದ ರೈತರ ಹಣ ಪಾವತಿ ಮಾಡುವಂತೆ ಒತ್ತಾಯಿಸಿ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಆನಂದ್ ಪಟೇಲ್ ನೇತೃತ್ವದಲ್ಲಿ ರೈತರು ರಸ್ತೆ ತಡೆ ಪ್ರತಿಭಟನೆ ನಡೆಸಿ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ವಾಗ್ವಾದ ನಡೆಸಿ ತಾಲೂಕು ಆಡಳಿತ ಜಿಲ್ಲಾಡಳಿತಕ್ಕೆ ಹಿಡಿಶಾಪ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಕುಣಿಗಲ್ ಎಪಿಎಂಸಿ ಆವರಣದಲ್ಲಿ ತಾಲೂಕು ಅಧ್ಯಕ್ಷ ಅನಿಲ್ ಕುಮಾರ್ ನೇತೃತ್ವದಲ್ಲಿ ಸಂಘಟಿತರಾದ ನೂರಾರು ರೈತರು ವಂಚನೆಗೊಳಗಾದ ರೈತರು ಸರ್ಕಾರ ಜಿಲ್ಲಾಡಳಿತ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗುತ್ತಾ ತಾಲೂಕು ಕಚೇರಿವರೆಗೂ ಪ್ರತಿಭಟನಾ ಸಭೆ ನಡೆಸಿದರು. ಮಾರ್ಗ ಮಧ್ಯೆ ಹುಚ್ಚವಾಸ್ತಿಗೂಡ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪೊಲೀಸರು ತಾಲೂಕು ಆಡಳಿತ ವಿರುದ್ದ ಘೋಷಣೆ ಕೂಗಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಆನಂದ್ ಪಟೇಲ್ ಮಾತನಾಡಿ, ಸರ್ಕಾರಿ ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಂದ ರಾಗಿ ಪಡೆದು ವಂಚನೆ ಮಾಡಲಾಗಿದೆ. ಸರ್ಕಾರದ ಅಧಿಕಾರಿಗಳೇ 420 ಆದರೆ ಜನ ಯಾರನ್ನ ನಂಬುದು? ಕೆಲವರಿಗೆ ಗ್ರೀನ್ ವೋಚರ್ ನೀಡಿಲ್ಲ, ಇನ್ನು ಕೆಲವರಿಗೆ ಬಿಳಿ ಕಾಗದದ ಮೇಲೆ ಬರೆದುಕೊಟ್ಟಿದ್ದಾರೆ. ರಾಗಿ ಹಾಕಿ ಹಲವು ತಿಂಗಳು ಕಳೆದರೂ ಹಣ ನೀಡಿಲ್ಲ. ಭ್ರಷ್ಟಾಚಾರ ಎಸಗಿರುವ ಅಧಿಕಾರಿ ಮೇಲೆ ದೂರು ದಾಖಲಾಗಿದೆ. ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ, ಆದರೆ ವಂಚನೆ ಮಾಡಲಾಗಿರುವ ರಾಗಿ ವಶಪಡಿಸಿಕೊಂಡು ರೈತರಿಗೆ ಹಣ ಕೊಡಿಸಿಲ್ಲ. ಪೊಲೀಸರು ಪ್ರಕರಣ ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ. ಇನ್ನೊಂದೆಡೆ ತಾಲೂಕು ಆಡಳಿತ ಜಿಲ್ಲಾಡಳಿತ ರೈತರ ಬದುಕಿನೊಂದಿಗೆ ಚೆಲ್ಲಾಟ ಆಡ್ತಾ ಇದೆ. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗೆ ಸರಿಯಾದ ಹಣ ನೀಡಿಲ್ಲ. ರೈತ ಬರಗಾಲದಲ್ಲೂ ರಾಗಿ ಬೆಳೆದು ಸರ್ಕಾರಕ್ಕೆ ಹಾಕಿದ್ದಾರೆ, ಆದರೆ ಹಣ ನೀಡಿಲ್ಲ. ಶಾಸಕರು ಸಂಸದರು ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇವತ್ತು ಎಲ್ಲ ಜನಪ್ರತಿನಿಧಿಗಳು ಕೂಡ ಇನ್ಕ್ಲೂಡ್ ಆಗಿ ಇಂತಹ ಒಂದು ಅವ್ಯವಹಾರನ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಇವತ್ತು ಮೊನ್ನೆ ಬೆಳಗ್ಗೆಯಿಂದ ಸುಮಾರು ಜನ ರೈತರು ಇಲ್ಲಿ ವೈಟ್ ಚೀಟಿಗಳನ್ನ ತಂದಿದ್ರು. ಯಾವ ಸರ್ಕಾರ ಹೇಳಿದೆ ಸ್ವಾಮಿ ವೈಟ್ ಚೀಟಿನಲ್ಲಿ ರೈತನಿಗೆ ಬರ್ಕೊಟ್ಟು ದೋಸೆ ಮಾಡಿ ಅಂತ ಹೇಳಿ ವೈಟ್ ಚೀಟಿನಲ್ಲಿ 32 ಕ್ವಿಂಟಲ್ ಬರೀತಾರೆ, ಆನ್ಲೈನ್ ಚೀಟಿನಲ್ಲಿ 15 ಕ್ವಿಂಟಲ್ ಬರ್ತದೆ. ಇನ್ನು 15 ಕ್ವಿಂಟಲ್ ರಾಗಿ ಯಾರಪ್ಪನ ಮನೆದು? ಇವತ್ತು 1 ಕ್ವಿಂಟಲ್ ರಾಗಿ ಬೆಳಿಲಿಕ್ಕೆ ಅವನ ಮನೆ ಮಕ್ಕಳು ಅವನ ಹೆಂಡತಿ ಎಲ್ಲ ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತೇಳಿ ನಿಮ್ಗೇನಾದ್ರೂ ನಾಚಿಕೆ ಆಗ್ಬೇಕು. ತಾಲೂಕು ಆಡಳಿತಕ್ಕೆ ನಮ್ಮನ್ನ ಆಳ್ತಕ್ಕಂಥ ಜನಪ್ರತಿನಿಧಿಗಳೇ, ರೈತರ ಹೋರಾಟವನ್ನ ಟೀಕೆ ಮಾಡೋದನ್ನ ಬಿಡಿ. ನನ್ನ ನಿಮ್ಮ ಹೇಳಿಕೆಗಳನ್ನ ನಾವು ನೋಡಿ ಈ ದುಡ್ಡನ್ನ 11 ಗಂಟೆ 12 ಗಂಟೆ ಒಳಗಡೆ ತಂದು ಮಡಗ್ಬೇಕಂತ ಹೇಳಿದೀವಿ. ಅದೇ ರೀತಿ ಪೊಲೀಸ್ ಇಲಾಖೆಗೂ ಕೂಡ ನಾವು ಎಚ್ಚರಿಕೆಯನ್ನು ನೀಡಿದೀವಿ. ಪೊಲೀಸ್ ಇಲಾಖೆಯವರು ಸಂಬಂಧಪಟ್ಟಂತೆ ಯಾವ್ಯಾವ ಅಧಿಕಾರಿಗಳನ್ನ ಕರೆಸಿದರೋ ಅವ್ರನ್ನ ಕರೆಸಿ ನಮ್ಗೆ ಹಣ ವಸೂಲಿ ಕಾರ್ಯಕ್ರಮ ಆಗ್ಬೇಕಿದೆ. ತಹಶೀಲ್ದಾರ್ ವಿಶ್ವನಾಥ್ ರೈತರ ಅಹವಾಲು ಸ್ವೀಕರಿಸಿ ಜಿಲ್ಲಾಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಚರ್ಚೆ ನಡೆಸಿ ಈಗಾಗಲೇ ಗ್ರೀನ್ ವೋಚರ್ ಪಡೆದ ರೈತರಿಗೆ ಇಂದಿನಿಂದಲೇ ಹಣ ಪಾವತಿ ಮಾಡುವುದಾಗಿ, ಬಿಳಿ ಚೀಟಿ ಪಡೆದಿರುವ ರೈತರ ಅಹವಾಲು ಸ್ವೀಕರಿಸಿ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಹಣ ಪಾವತಿಗೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಮೇರೆಗೆ ರೈತರು ಪ್ರತಿಭಟನೆ ಹಿಂಪಡೆದರು. ಘಟನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಶಾಸಕ ಡಾ ರಂಗನಾಥ್, ರಾಗಿ ಖರೀದಿ ಕೇಂದ್ರದಲ್ಲಿನ ಅವ್ಯವಹಾರ ತಿಳಿಯುತ್ತಲೇ ರಾಜ್ಯ ಮಟ್ಟದ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ರೈತರಿಗೆ ಹಣ ಪಾವತಿ ಮಾಡುವ ನಿಟ್ಟಿನಲ್ಲಿ 8 ಕೋಟಿ ರು ಬಿಡುಗಡೆ ಮಾಡಿಸಿದ್ದು ಇದೇ 25ರಿಂದ ಹಾಕಲು ವ್ಯವಸ್ಥೆ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯವಾಗದಂತೆ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಸಾವಿರಾರು ಬಡಜನರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿರುವ ತುಮಕೂರಿನ ಈಸಿ ಮೈಂಡ್ ಮತ್ತು ಆರ್ಐಆರ್ ಸಂಸ್ಥೆಗಳ ವಿರುದ್ಧ ಸಿಬಿಐ ತನಿಖೆ ಆಗಬೇಕು ಅಂತ ಮಾಜಿ ಸಚಿವ ಶಿವಣ್ಣ ಆಗ್ರಹಿಸಿದ್ದಾರೆ. ಬಡಬಗ್ಗರಿಗೆ ಅಧಿಕ ಲಾಭ ನೀಡುವ ಆಮಿಷವೊಡ್ಡಿ ಕೋಟ್ಯಾಂತರ ರೂಪಾಯಿ ವಂಚಿಸಿರುವ ಈಸಿ ಮೈಂಡ್ ಮತ್ತು ಆರ್ಐಆರ್ ಸಂಸ್ಥೆಗಳ ವಿರುದ್ಧ ಸಿಬಿಐ ತನಿಖೆ ನಡೆಸಬೇಕು ಅಂತ ಮಾಜಿ ಸಚಿವ ಎಸ್ ಶಿವಣ್ಣ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿವಣ್ಣ ಅವರು, ಈಸಿ ಮೈಂಡ್ ಮತ್ತು ಆರ್ಐಆರ್ ಸಂಸ್ಥೆಯು ದೇಶದ್ರೋಹಿ ಸಂಸ್ಥೆಗಳಾಗಿದ್ದು ಈ ಸಂಸ್ಥೆಗಳ ವಿರುದ್ಧ ಪೊಲೀಸರು ಬಿಗಿ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಈ ಸಂಸ್ಥೆಗಳ ಮುಖ್ಯಸ್ಥರನ್ನು ಬಂಧಿಸುವಲ್ಲಿ ಪೊಲೀಸರು ಮುಂದಾಗಬೇಕು. ಪೊಲೀಸರಿಗೆ ಶಕ್ತಿ ಇಲ್ಲದಿದ್ರೆ ನಾನೇ ಹಿಡಿದುಕೊಡುವೆ ಎಂದು ಶಿವಣ್ಣ ಅವರು ಪೊಲೀಸರಿಗೆ ಸವಾಲು ಹಾಕಿದರು. ಬೆಂಗಳೂರು ಐಎಂಎ ಬಿಟ್ಟರೆ ತುಮಕೂರಿನಲ್ಲಿ ಈ ಎರಡು ಸಂಸ್ಥೆಗಳಿಂದ ಸಾವಿರಾರು ಜನರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆಯಾಗಿದ್ದು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಸಿಬಿಐಗೆ ಒಪ್ಪಿಸಿದರೆ ಇದರಲ್ಲಿ ಶಾಮೀಲಾಗಿರುವ ಪ್ರಮುಖರು ಬೆಳಕಿಗೆ ಬರುವರು ಅಂತ ತಿಳಿಸಿದರು. ಅದಕ್ಕೋಸ್ಕರ ಪೊಲೀಸರಿಗೆ ನಾನು ಸರ್ಕಾರಕ್ಕೆ ಹೇಳ್ತೀನಿ, ಅಲ್ಲಿ ಬೆಂಗಳೂರಿನೊಳಗೆ ಅವನ ಇವನವರಲ್ಲ ಸಾಹೇಬ್ರೆ, ಬೆಂಗಳೂರು ಐಎಂಎ ಕೇಸ್ಗೆ ಕೊಟ್ಟವರಲ್ಲ ಯಾರು, ಗಿರೀಶ್ ಒಬ್ಬ ಪೊಲೀಸ್ ಅಧಿಕಾರಿ, ಇನ್ನೊಬ್ರು ಅಲೋಕ್ ಕುಮಾರ್ ಅವರಲ್ಲ. ಈ ತರ ಅಧಿಕಾರಿಗಳನ್ನ ಇಲ್ಲಿಗೆ ಹಾಕ್ಬೇಕು. ನಮ್ಮಲ್ಲಿ ಖಾದರ್ ಅಂತ ಇದ್ರು, ಆ ಖಾದರ್ ಅಂತ ಇಲ್ಲಿಗೆ ಹಾಕ್ಬೇಕು. ಯಾಕೆಂದ್ರೆ ಮುಸಲ್ಮಾನ್ ಕೇಸಲ್ಲ,
ನಮಗೆ ನಮಗೆ ಹಿಂದೂಗಳಿಗೆ ಮುಸಲ್ಮಾನರಿಗೆ ಅವನ ಬಗ್ಗೆ ಗೌರವ ಇದೆ. ಆ ಖಾದರ್ ಅಂತ ಇಲ್ಲಿಗೆ ಹಾಕ್ಬೇಕು ಹೇಳಿ. ಈಗ ಇರ್ತಕ್ಕಂತ ಏನು ಪೊಲೀಸ್ ಇದೆ ಇಂದ್ರ ಕುಮಾರ್ ನಮ್ಮೂರೊಳಗೆ ಸಾಹೇಬ್ರೆ, ನಮ್ಮೂರೊಳಗೆ ಒಂದು ನಾಲ್ಕೈದು ಜನ ಸುಮಾರಾಗಿರೋ ಅವ್ರೆ ಹೇಳ, ಈ ಕೇಸ್ನ ಹಿಡಿದು ಏನನ್ನ ಮಾಡಿ ಅವರಿಗೆಲ್ಲ ನ್ಯಾಯ ಕೊಡಬೇಕು ಅಂತ ಇನ್ನು ಇದ್ದಾರಲ್ಲ ಹೇಳೇ, ಅಧಿಕಾರಿಗಳು ಬೇಕಿಲ್ಲ, ಬೇಕಾದ್ರೆ ಇವರನ್ನೆಲ್ಲ ಸಾಮೂಹಿಕವಾಗಿ ವರ್ಗಾವಣೆ ಮಾಡಿಬಿಡಲಿ. ಯಾವ್ದು ಯಾವ ಸಂಸ್ಥೆ ಹೇಳ್ತೀನಿ, ಯಾವ ಸಂಸ್ಥೆ ಮಾಡಬೇಕು ಅಂತ ಅದನ್ನ ಈಗ ಅವ್ರನ್ನ ವರ್ಗಾವಣೆ ಮಾಡಬೇಕು ಅಂತ ನಾನು ಸರ್ಕಾರನ ಅಪೀಲ್ ಮಾಡ್ತೀನಿ. ಇದಾದ್ಮೇಲೆ ನನಗನ್ಸಿದೆ ಐಎಂಎ ಹಲ್ಲುನೂ ಸಾವಿರಾರು ಕೋಟಿ ಇರ್ತಕ್ಕಂತ ಒಂದು ಸಂಸ್ಥೆ ಒಳಗೆ ಅವ್ರ ಕೈಲೂ ಆಗಲ್ಲ, ಇದನ್ನೂ ಆಗಲ್ಲ, ಇದು ಅದು ದೊಡ್ಡದು ಇದು ಚಿಕ್ಕದು ಅಂತಕ್ಕಂಥದ್ದೇನಿಲ್ಲ. ಇದನ್ನ ಕೇಂದ್ರ ಸರ್ಕಾರ ಸಿಬಿಐಗೆ ತಗಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ಯಾಕೆಂದ್ರೆ ಸಿಬಿಐಗೆ ತಗೊಂಡ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತವೆ. ಯಾರ್ದೋ ಇದರಲ್ಲಿ ಸಿಬಿಐಗೆ ತಗೊಂಡು ಈ ಕೇಸ್ನ ನ್ಯಾಯ ಕೊಡಿಸ್ಬೇಕು ಬಡವರಿಗೆ, ಅದರೊಳಗೆ ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋರಿಗೆ, ಆಪರೇಷನ್ ಆಗಿರೋರಿಗೆ, ಡಯಾಲಿಸಿಸ್ ಆಗಿರೋರಿಗೆ, ಫುಟ್ಪಾತ್ನಾಗೆ ಎಲ್ಲಿ ಬೆಲ್ಟ್ ಮಾರನು, ಬಾಳೆಹಣ್ಣು ಮಾರನು, ಕಡಲೆಕಾಯಿ ಮಾರ. ಸಾವಿರಾರು ಸಂಖ್ಯೆಯಲ್ಲಿ ವಂಚನೆಗೆ ಒಳಗಾಗಿರುವ ಮುಸ್ಲಿಮರಿಗೆ ಮಸೀದಿಗಳಲ್ಲಿರುವ ಮೌಲ್ವಿಗಳು ನ್ಯಾಯ ಒದಗಿಸಲು ಮುಂದಾಗಬೇಕು ಅಂತ ಹೇಳಿದರು. ಈಸಿಮೆಂಟ್ ಸಂಸ್ಥೆಯಿಂದ ವಂಚನೆಗೆ ಒಳಗಾದವರು ದೂರು ಕೊಟ್ಟರೂ ಈವರೆಗೂ ಅಸ್ಲಾಂ ಪಾಷಾ ಪತ್ನಿಯನ್ನು ಬಿಟ್ಟರೆ ಬೇರೆ ಯಾರನ್ನೂ ಬಂಧಿಸಿಲ್ಲ. ಪೊಲೀಸರು ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆಂದು ನೇರವಾಗಿ ಛೇಡಿಸಿದರು. ಪ್ರೊಟೆಕ್ಷನ್ ಮಾಡಬೇಕು ಮಸೀದಿ ಒಳಗೆ ಅವರಿಗೆಲ್ಲ ಒಳ್ಳೇದು ಹೇಳಬೇಕು. ಅಲ್ಲಿರ್ತಕ್ಕಂಥ ಯಾರು ಕೆಟ್ಟ ಜನ, ಮೂರೇ ಜನ ಇರೋದು, ಅಷ್ಟು ಮುಗ್ಧ ಜನಕ್ಕೆ ಮೋಸ ಮಾಡೋರೆ ಅಲಾಲ್ ಮಾಡೋರು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದಿಲ್ಲ. ಅದಕ್ಕೋಸ್ಕರ ಎಲ್ಲಾ ಮೌಲ್ಯಗಳನ್ನ ನಾನು ವಿನಂತಿ ಮಾಡ್ಕೊಳ್ತೀನಿ. ಎಲ್ಲಾ ಮಸೀದಿಯೊಳಗಿರ್ತಕ್ಕಂಥ ದೊಡ್ಡವರು ಮುತ್ವಲ್ಲಿಗಳು ಅವರು ಇವರೆಲ್ಲ ಸೇರಿ ಯಾವುದು ಅಲಾಲ್ ಅನ್ನೋ ಶಬ್ದಕ್ಕೆ ಗೌರವ ಕೊಡ್ತಾರಲ್ಲ ಮುಸಲ್ಮಾನ್ ಬಂಧುಗಳು, ಅದಕ್ಕೆ ಬೆಲೆ ಕೊಡಬೇಕಾಗೈತೆ. ಎಲ್ಲಾ ಮೌಲ್ಯಗಳು ಸೇರಿ ಇವರಿಗೆ ಯಾರಿಗೆ ಈಗ ಅನ್ಯಾಯ ಆಗಿದೆಯಲ್ಲ, ಮೋಸ ಮಾಡೋರಲ್ಲ, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಬೇಕು, ಇವರಿಗೆಲ್ಲರೂ ಹಣನು ಕೊಡಿಸ್ಬೇಕು. ಇದ್ರೆ ಅವರಿಗೆಲ್ಲ ದೊಡ್ಡ ಕಥೆ ಆಗಿದೆ, ದೊಡ್ಡ ಹಿಂಸೆ ಆಗಿದೆಯಲ್ಲಪ್ಪ ಗಂಗಣ್ಣ. ಇದಕ್ಕೋಸ್ಕರ ಇದನ್ನ ನಾನು ಒತ್ತಾಯಪೂರ್ವಕವಾಗಿ ಹೇಳ್ತೀನಿ ಇಂದ್ರ ಕುಮಾರ್. ಮುಖ್ಯಮಂತ್ರಿ ಕುಮಾರಸ್ವಾಮಿ ಗ್ರಾಮ ವಾಸ್ತವ್ಯ ಮಾಡುತ್ತಿರುವ ಬಗ್ಗೆ ವ್ಯಂಗ್ಯವಾಡಿ ಅಧಿಕಾರಿಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳದೆ ಗ್ರಾಮ ವಾಸ್ತವ್ಯ ಮಾಡಲು ಹೊರಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದರು. ಮುಖ್ಯಮಂತ್ರಿ ಒಂದೆಡೆ ಗ್ರಾಮ ವಾಸ್ತವ್ಯ ನಡೆಸಿದರೆ ಉಪಮುಖ್ಯಮಂತ್ರಿ ಡಾ ಜಿ ಪರಮೇಶ್ವರ್ ಜನಸಂಪರ್ಕ ಸಭೆ ನಡೆಸುತ್ತಿದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದರು. ಹಂಗೆ ಸರ್ಕಾರನೇ ಇಲ್ಲ ಮಾರೆ, ಯಾಕೆ ಒಬ್ಬ ಮಂತ್ರಿ ಹೇಳ್ತೀರ? ಈಗ ಆ ತಡೆಯಪ್ಪ, ನೀವೆಲ್ಲ ನಾನು ಕೇಳ್ತಿರಲ್ಲಪ್ಪ, ನೀವು ಕೇಳೋದ್ರ ಬಗ್ಗೆ ನಾನು ಒಪ್ಕೊಳ್ತೀನಿ. ನಾನು ನೀವು ಎಲ್ಲ ಒಟ್ಟಿಗೆ ಈ ಜನ ಸಮಾಜ ನೋಡ್ತಿದ್ದೀವಿ. ಒಬ್ಬ ಮುಖ್ಯಮಂತ್ರಿ ಊರು ವಾಸ್ತವ್ಯ ಏನಂತೆ, ಇನ್ನೊಬ್ಬ ಮುಖ್ಯಮಂತ್ರಿ ಮಾಜಿ ಮುಖ್ಯ ಅಲ್ಲ ಇದು ಡೆಪ್ಯೂಟಿ ಮುಖ್ಯಮಂತ್ರಿ ಜನಸಂಪರ್ಕ ಏನಂತೆ. ಜನ ಇಲ್ಲೆಲ್ಲ ಸಿಕ್ಕಲ್ವೇನ್ರಿ? ಎಲ್ಲಿ ಸಿಕ್ಕಲ್ಲಪ್ಪ ಜನ? ನಿಮ್ ಕೈಗೆ ಸಿಗ್ತಾರೆ, ನಮ್ ಕೈಗೆ ಸಿಗ್ತಾರೆ. ಹಂಗಾರೆ ಈಗ ಇವರೆಲ್ಲರೂ ಯಾರು ಎಲ್ಲ ಜನರು ಈಗ ಇವರು ಯಾರು? ಇವ್ರು 2000 ಜನನ ಈಗ ನಮ್ಮಲ್ಲಿಗ 100 ಚಿದ್ರ ಕೇಸು. ನಿಸಾರ್ ಅಹಮದ್, ಇಮ್ರಾನ್ ಸೈಯದ್, ಸೈಯದ್ ಅಬು ಇಲಿಯಾಸ್, ಮೊಹಮ್ಮದ್ ಸೇರಿದಂತೆ ಹಲವಾರು ಮುಸ್ಲಿಂ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ತುಮಕೂರಿನ ವಿದ್ಯಾನಿಧಿ ಕಾಲೇಜು ವತಿಯಿಂದ ಹ್ಯಾಪಿ ಪೇರೆಂಟಿಂಗ್ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪೋಷಕರು ಮಕ್ಕಳೊಂದಿಗೆ ಗುಣಾತ್ಮಕ ಸಮಯ ಕಳೆಯುವ ಜೊತೆಗೆ ಅವರಲ್ಲಿ ಆತ್ಮವಿಶ್ವಾಸ ಬೆಳೆಸಬೇಕು ಅಂತ ವಿದ್ಯಾವಾಹಿನಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ಕರೆ ನೀಡಿದರು. ತುಮಕೂರಿನ ಬಾಲಭವನದಲ್ಲಿ ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜು ವತಿಯಿಂದ ಏರ್ಪಡಿಸಲಾಗಿದ್ದ ಹ್ಯಾಪಿ ಪೇರೆಂಟಿಂಗ್ ಸಂಭ್ರಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರದೀಪ್ ಕುಮಾರ್ ಮಾತನಾಡಿದರು. ವಿದ್ಯಾನಿಧಿ ಕಾಲೇಜು ಆರಂಭವಾಗಿದ್ದಿಂದಲೂ ಕಾಲೇಜಿನಲ್ಲಿ ಉತ್ತಮ ಫಲಿತಾಂಶ ಬರ್ತಾ ಇದ್ದು ಮಕ್ಕಳು ವಿದ್ಯಾಭ್ಯಾಸ ಜೊತೆಗೆ ಯಾವ ರೀತಿ ನಡೆದುಕೊಳ್ಳಬೇಕು ಅಂತ ಲೋಕೇಶ್ ಬಾಬುರವರು ವಿದ್ಯಾರ್ಥಿಗಳಿಗೆ ಕಳೆದ 7 ವರ್ಷಗಳಿಂದ ಶಿಬಿರ ನಡೆಸುವ ಮೂಲಕ ಮಕ್ಕಳಲ್ಲಿ ಅರಿವು ಮೂಡಿಸುತ್ತಿದ್ದಾರೆಂದು ಹೇಳಿದರು. ಪೋಷಕರು ಮಕ್ಕಳ ಪ್ರತಿಯೊಂದು ನಡೆಯನ್ನು ಸ್ಟಡಿ ಮಾಡುವ ಜೊತೆಗೆ ಉತ್ತಮ ವಾತಾವರಣ ನಿರ್ಮಿಸಬೇಕು ಅಂತ ಮನವಿ ಮಾಡಿಕೊಂಡರು. ಅಂಡ್ ಇವತ್ತಿನ ಯುಗಕ್ಕೆ, ಯಾಕಂದ್ರೆ ಟುಡೇ ಇಸ್ ಎ ವರ್ಲ್ಡ್ ಆಫ್ ಡಿಸ್ಟ್ರಾಕ್ಷನ್ಸ್ ಅಂತ ಹೇಳ್ತೀವಿ, ಮಕ್ಕಳಿಗಾಗಲಿ ನಮಗಾಗಲಿ ತುಂಬ ಡಿಸ್ಟ್ರಾಕ್ಷನ್ಸ್ಗಳಿವೆ. ಫೋಕಸ್ಡ್ ಆಗಿರೋದೇ ಬಹಳ ಕಷ್ಟ, ಯಾಕಂದ್ರೆ ಇವತ್ತು ಸವಲತ್ತುಗಳು ಬಹಳ ಈಸಿಯಾಗಿ ಸಿಗುತ್ತೆ. ವಾಟ್ ಎವರ್ ಫೆಸಿಲಿಟಿ ವಿ ನೀಡ್, ವಿ ನೀಡ್ ಇಟ್ ರೈಟ್ ಆನ್ ಅವರ್ ಫಿಂಗರ್ ಟಿಪ್ಸ್. ಸೊ ಅದು ಒಂದು ಲೆಕ್ಕದಲ್ಲಿ ಒಳ್ಳೇದಾದರೆ ಇನ್ನೊಂದು ಲೆಕ್ಕದಲ್ಲಿ ಅದು ಕ್ರಿಯೇಟ್ಸ್ ಎ ಡಿಸ್ಟ್ರಾಕ್ಷನ್. ನಮ್ಮ ಲಾಂಗ್ ಟರ್ಮ್ ಅಬ್ಜೆಕ್ಟಿವ್ಸ್ಗಳೇನಿರುತ್ತೆ ಅದ್ರ ಕಡೆ ಗಮನ ಹರಿಸಬೇಕಾಗುವುದಿಲ್ಲ.
ಇಮಿಡಿಯೇಟ್ ಇಶ್ಯೂಸ್ ಗಳೇನಿರುತ್ತೆ ಅದ್ರ ಕಡೆ ಗಮನ ಹರಿಸ್ಲಿಕ್ಕೆ ಶುರು ಮಾಡ್ತೀವಿ. ಮಕ್ಕಳಲ್ಲೂ ಕೂಡ ಈ ಬದಲಾವಣೆ, ಈ ಬೆಳವಣಿಗೆಗಳನ್ನು ನಾವು ನೋಡ್ತೀವಿ. ಅಂಡ್ ಮೆನಿ ಟೈಮ್ಸ್ ವಿ ಹ್ಯಾವ್ ಫೌಂಡ್ ದಟ್ ವೆನ್ ದೇ ಗೋ ಥ್ರೂ ದಿಸ್ ಟೈಪ್ ಆಫ್ ಪ್ರೋಗ್ರಾಮ್, ಈ ಮೂರು ದಿನ ಏನು ವೇ ಆಫ್ ಲೈಫ್ ಇರ್ಬೋದು ಅಥವಾ ಹೇಗೆ ಅವರುಗಳನ್ನ ಗೋಲ್ ಸೆಟ್ ಮಾಡೋದಿರ್ಬೋದು, ಟೈಮ್ ಮ್ಯಾನೇಜ್ಮೆಂಟ್ ಇರ್ಬೋದು, ಈ ಏಜ್ನಲ್ಲಿ ಬರೋ ಡಿಸ್ಟ್ರಾಕ್ಷನ್ಸ್ಗಳಿರ್ಬೋದು, ಬಿಕಾಸ್ ಏಜ್ ರಿಲೇಟೆಡ್ ಡಿಸ್ಟ್ರಾಕ್ಷನ್ಸ್ ಇರ್ಬೋದು, ಇದ್ರ ಮಧ್ಯೆ ಆ ಮಕ್ಕಳು ಹೋಗ್ಬೇಕು. ಅಂದ್ರೆ ಕಾಂಪಿಟೇಷನ್ ಇಸ್ ರಿಯಲಿ ಟಫ್ ಅಂಡ್ ಎವ್ರಿ ಚೈಲ್ಡ್ ವಾಂಟ್ಸ್ ಟು ಹ್ಯಾವ್ ದಟ್ ಸಕ್ಸಸ್. ವಿದ್ಯಾವಾಹಿನಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಕೆಬಿ ಜಯಣ್ಣ ಮಾತನಾಡಿ, ವಿದ್ಯಾರ್ಥಿಗಳು ಸದಾ ಅಧ್ಯಯನ ನಡೆಸಿ ಉತ್ತಮ ಫಲಿತಾಂಶ ತರುವ ಮೂಲಕ ಕಾಲೇಜಿಗೆ ಕೀರ್ತಿ ತರಬೇಕು ಎಂದು ಮನವಿ ಮಾಡಿಕೊಂಡರು. ಅದನ್ನ ಪೂರ್ಣ ಪ್ರಮಾಣದಲ್ಲಿ ನಾವು ಅದು ಸರ್ಪಸೋದಕ್ಕೆ ಬದ್ಧರಾಗಿದೆ. ಏನೋ ಕೊಡ್ತಾ ಇಲ್ಲ ನಮ್ಮನ್ನು ಅನುಭೂತಿಯಾಗಿ ಎಲ್ಲ ನಾವು ಮಾಡೋದೆಲ್ಲ ಪರಿಪಕ್ವಾಗಿ ಮಾಡುತ್ತೇವೆ. ಆದ್ರಿಂದ ವಿದ್ಯಾವಾಹಿನಿ ಸಂಸ್ಥೆ ಮೇಲೆ ಅಭಿಮಾನ ಮೇಲೆ ಸೇರಿಸಿದ್ರ ನಿಮ್ಮ ಮಕ್ಕಳು ನಮ್ಮ ಮಕ್ಕಳಾಗಿ ಹೇಳ್ತಾ ಇದ್ದಾರೆ. ಅವರಿಗೆ ನಮ್ಮ ನಿರ್ವಂಚನೆಯಿಂದ ಎಲ್ಲ ಏನೇನು ಪಾಠ ಪ್ರವಚನಗಳಲ್ಲಿ ಏನೇನು ಒದಗಿಸಬೇಕು ಅದನ್ನೆಲ್ಲ ಒದಗಿಸ್ತಾ ಇದ್ದೀವಿ. ಹಾಗೂ ಒಂದು ವೇಳೆ ನಿಮ್ಮ ಮಕ್ಕಳು ಯಾವ್ದನ್ನು ಅರ್ಥ ಆಗ್ತಿದ್ದಾರೆ ನೀವು ನಮ್ಮ ಹತ್ರ ಹೇಳೋದಕ್ಕೆ ಏನು ಹಂಚ್ಕೊಳ್ತಾರೆ, ನಿಮ್ಮ ಹತ್ರ ಹೇಳ್ತಾರೆ ಪೇರೆಂಟ್ಸ್ ಹತ್ರ ನಮ್ಗೆ ಪಾಠ ಅರ್ಥ ಆಗಲ್ಲ ಅದು ನಾನು ಹೇಳಿದ್ರೆ ಅದನ್ನ ನಿಮ್ಮನ್ನೆಲ್ಲ ಸರಿಪಡಿಸ್ತೀನಿ. ಕಾಲೇಜಿನ ಪ್ರಾಚಾರ್ಯ ಸಿದ್ದೇಶ್ವರ ಸ್ವಾಮಿ, ಲೋಕೇಶ್ ಬಾಬು, ಜಗದೀಶ್ ಹೊಸಮನಿ, ಉಪನ್ಯಾಸಕ ರಮಣಾರೆಡ್ಡಿ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು. ಸಮಾರಂಭಕ್ಕೆ ಆಗಮಿಸಿದ್ದ ನೂರಾರು ಪೋಷಕರಿಗೆ ಕಾಲೇಜು ವತಿಯಿಂದ ಪ್ರತಿಜ್ಞಾವಿಧಿಯನ್ನು ಬೋಧಿಸಿ ಮಕ್ಕಳಲ್ಲಿ ವಿದ್ಯೆ, ವಿನಯ, ಸಹನೆಯನ್ನ ಮೈಗೂಡಿಸಿಕೊಳ್ಬೇಕು ಅಂತ ಪೋಷಕರಿಗೆ ತಿಳಿಸಿದರು. ವಿವಿಧ ಸಮಸ್ಯೆಗಳ ನಿವಾರಣೆಗೆ ಆಗ್ರಹಿಸಿ ಇದೇ ತಿಂಗಳ 26ರಂದು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಾವಿರಾರು ರೈತರೊಂದಿಗೆ ಮುತ್ತಿಗೆ ಹಾಕುವುದಾಗಿ ರೈತ ಸಂಘದ ಅಧ್ಯಕ್ಷ ಗೋವಿಂದರಾಜ್ ಹೇಳಿದ್ದಾರೆ. ವಿವಿಧ ಸಮಸ್ಯೆಗಳ ನಿವಾರಣೆಗೆ ಒತ್ತಾಯಿಸಿ ಇದೇ ತಿಂಗಳ 26ರಂದು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಸಾವಿರಾರು ರೈತರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವರು. ಈ ವಿಷಯವನ್ನು ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿ, ಜಿಲ್ಲೆಯ 10 ತಾಲೂಕುಗಳು ಬರಗಾಲಕ್ಕೆ ತುತ್ತಾಗಿವೆ. ಅಂತರ್ಜಲ ಬತ್ತಿ 1500 ಅಡಿ ಆಳ ಕೊರೆದರೂ ನೀರು ಸಿಗುತ್ತಿಲ್ಲ ಎಂದರು. ನೀರಿಲ್ಲದೆ ಜನ ಜಾನುವಾರು ಪರದಾಡುವಂತಾಗಿದೆ. ಮೇವಿಲ್ಲದೆ ಜಾನುವಾರುಗಳು ಕಸಾಯಖಾನೆಗೆ ಸೇರುತ್ತಿದೆ ಎಂದು ಗೋವಿಂದರಾಜು ಪತ್ರಕರ್ತರಿಗೆ ತಿಳಿಸಿದರು. ಕೆರೆಕಟ್ಟೆ ಕೊಳವೆ ಬಾವಿಗಳು ಬತ್ತಿದ ಪರಿಣಾಮ 16 ಲಕ್ಷ ಬೆಳೆದು ನಿಂತ ಅಡಿಕೆ, ತೆಂಗಿನ ಮರಗಳು ಸೇರಿದಂತೆ ಹಲವಾರು ತೋಟಗಾರಿಕಾ ಬೆಳೆಗಳು ನಾಶವಾಗಿವೆ ಎಂದರು. ಹೇಮಾವತಿ ನಾಲ ಅಗಲೀಕರಣ ಆಗಬೇಕು ಅಂತ ಗೋವಿಂದರಾಜು ಈ ಸಂದರ್ಭದಲ್ಲಿ ಒತ್ತಾಯಿಸಿದರು. 20 TMCಯಷ್ಟು ನೀರನ್ನು ಲಿಫ್ಟ್ ಮಾಡಿ 3 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನು ಒದಗಿಸ್ತಾ ಇದ್ದಂಥ 3 ಲಕ್ಷ ಕೊಳವೆ ಬಾವಿಗಳಲ್ಲಿ ಶೇಕಡ 75% ಕೊಳವೆ ಬಾವಿಗಳು ಇವತ್ತು ಬತ್ತಿ ಹೋಗಿವೆ. ಇದೆಲ್ಲದರ ಪರಿಣಾಮವಾಗಿ ಇವತ್ತು ಜಿಲ್ಲೆಯ 40 ಲಕ್ಷ ತೆಂಗಿನ ಮರಗಳು ಸರ್ಕಾರದ ಅಂಕಿಅಂಶದ ಪ್ರಕಾರವೇ ಸುಳಿ ಮುರಿದು ಬಿದ್ದಿರತಕ್ಕಂಥದ್ದು, ಕೋಟ್ಯಾಂತರ ಅಡಿಕೆ ನಾಶ ಆಗಿರ್ತಕ್ಕಂಥದ್ದು. ಇಷ್ಟೊಂದು ಬರಗಾಲಕ್ಕೆ ಸಿಕ್ಕಿ ನರಳಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆ ನಷ್ಟ ಆಗಿದ್ರು ಇಲ್ಲಿಯವರೆಗೂ ಏನು ಇನ್ಪುಟ್ ಸಬ್ಸಿಡಿ ಅಂತ ಹೇಳ್ತೀವಿ, ಬೆಳೆ ನಷ್ಟ ಪರಿಹಾರ ಅಂತ ಹೇಳ್ತೀವಿ, ಇಲ್ಲಿಯವರೆಗೂ ಬೆಳೆ ನಷ್ಟ ಪರಿಹಾರವನ್ನು ತುಂಬಿಕೊಟ್ಟಿಲ್ಲ. ಹಾಗೆ ಇವತ್ತು 10 ತಾಲೂಕುಗಳು ಬರಗಾಲ ಅಂತ ಹೇಳಿ ಸರ್ಕಾರವೇ ಘೋಷಣೆ ಮಾಡಿದ್ರು. ಬೆಳೆ ವಿಮೆ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಅಡಿಯಲ್ಲಿ ಬೆಳೆ ವಿಮೆ ಕಂತನ್ನು ಕಟ್ಟಿರ್ತಕ್ಕಂಥ ಜಿಲ್ಲೆಯ ಯಾವ ರೈತರಿಗೂ ಇಲ್ಲಿಯವರೆಗೂ ಬೆಳೆ ವಿಮೆ ಕಂತನ್ನು ಪಾವತಿಸಿಲ್ಲ. ಜಿಲ್ಲೆಯ 100+ ಹಳ್ಳಿಗಳು ಇವತ್ತು ಕುಡಿಲಿಕ್ಕೆ ನೀರಿಲ್ಲ, ಗೋವುಗಳಿಗೆ ಮೇವಿಲ್ಲ, ಬಹಳಷ್ಟು ಗೋವುಗಳು ಇವತ್ತು ಮೇವಿಲ್ಲದ ಕಾರಣ ಮಾರಾಟವಾಗಿ ಕಸಾಯಿಖಾನೆ ಸೇರಿದೆ. ವೆಂಕಟೇಗೌಡರು, ಚಿರತೆ ಚಿಕ್ಕಣ್ಣ, ರವೀಶ್ ಸೇರಿದಂತೆ ಹಲವಾರು ಪ್ರಮುಖರು ಪಾಲ್ಗೊಂಡಿದ್ದರು. ಮನುಷ್ಯರನ್ನು ಮನುಷ್ಯರಂತೆ ಕಾಣುವುದು ಮನುಷ್ಯ ಧರ್ಮ ಅಂತ ಪಾವಗಡ ತಾಲೂಕು ಪಂಚಾಯತಿ ಅಧ್ಯಕ್ಷ ವೆಂಕಟೇಶ್ ಹೇಳಿದ್ದಾರೆ. ಮನುಷ್ಯರನ್ನು ಮನುಷ್ಯರಂತೆ ಕಾಣುವುದೇ ನಿಜವಾದ ಮಾನವ ಧರ್ಮ. ಮೇಲು ಕೀಳೆಂಬ ಅಹಂಕಾರ ಬಿಟ್ಟು ಎಲ್ಲರನ್ನು ಸಮಾನವಾಗಿ ಕಾಣಬೇಕು ಅಂತ ತಾಲೂಕು ಪಂಚಾಯತಿ ಅಧ್ಯಕ್ಷ ವೆಂಕಟೇಶ್ ತಿಳಿಸಿದರು. ಪಾವಗಡ ತಾಲೂಕಿನ ರೊಪ್ಪ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಮಾನವ ಹಕ್ಕುಗಳ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ವಿದ್ಯಾರ್ಥಿಗಳಿಗೆ ಊಟದ ತಟ್ಟೆ ವಿತರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ಅನಾದಿ ಕಾಲದಿಂದಲೂ ಮಾನವ ಹಕ್ಕುಗಳ ಉಲ್ಲಂಘನೆ ನಿರಂತರವಾಗಿ ಜರುಗುತ್ತಿದೆ. ಎಲ್ಲರೂ ಸಂವಿಧಾನಕ್ಕೆ ಅನುಸಾರವಾಗಿ ನಡೆದುಕೊಂಡು ಮಾನವ ಹಕ್ಕುಗಳನ್ನು ಗೌರವಿಸಬೇಕು. ಕೇವಲ ಹಕ್ಕುಗಳನ್ನು ಪಡೆಯುವುದು ಮಾತ್ರವಲ್ಲದೆ ಕರ್ತವ್ಯಗಳ ಬಗ್ಗೆ ತಿಳಿದು ಮುನ್ನಡೆಯಬೇಕು ಎಂದು ತಿಳಿಸಿದರು. ಶಾಲೆಯಲ್ಲಿ ಓದಿರೋವನ್ನೇ ಹಂಗಾಗಿ
ಅಂತ ಒಂದು ಸರ್ಕಾರಿ ಶಾಲೆ ಸುಸಜ್ಜಿತವಾಗಿದೆ ನಮ್ಮ ರಪ್ಪ ಗ್ರಾಮದ ಸರ್ಕಾರಿ ಶಾಲೆ. ಇಲ್ಲಿ ಎಲ್ಲ ವ್ಯವಸ್ಥೆ ಇದೆ, ಒಂದು ವಾತಾವರಣ ಇದೆ. ಇಂಥ ಒಂದು ಶಾಲೆಯಲ್ಲಿ ನಾವೆಲ್ಲ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿಸೋದಕ್ಕೆ ಅನುಕೂಲ ಮಾಡಿಕೊಡೋಣ, ನೀವು ಸಹ ಚೆನ್ನಾಗಿ ಓದಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಏನು ತಿಪ್ಪೇಸ್ವಾಮಿಯವರು ಈ ಕಾರ್ಯ ಮೆಚ್ಚಿದಂಥದ್ದು ಅವರಿಗೆ ನಮ್ಮ ಕಪ್ಪ ಗ್ರಾಮ ಈ ಶಾಲೆ ಪರವಾಗಿ ತಾಲೂಕು ಪಂಚಾಯತ್ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಸಂಚಾಲಕ ತಿಪ್ಪೇಸ್ವಾಮಿ ಮಾತನಾಡಿ, ಶಾಲಾ ಮಕ್ಕಳು ವಿದ್ಯಾರ್ಥಿ ದೆಸೆಯಲ್ಲಿಯೇ ಸಂವಿಧಾನದ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಹೆಚ್ಚು ತಿಳಿಯಬೇಕು ಹಾಗೂ ಅದನ್ನು ತಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಅಂತ ತಿಳಿಸಿದರು. ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ಹೆತ್ತ ತಂದೆ ತಾಯಿಗಳಿಗೂ ಮತ್ತು ನಿಮ್ಮ ಶಾಲೆಗೆ ಕೀರ್ತಿಯನ್ನು ತರಬೇಕಾದ್ರೆ ನೀವು ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಿ ಒಂದು ಉತ್ತಮವಾದಂಥ ಹೆಸರು ಗಳಿಸ್ಬೇಕಂತ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ನನ್ನನ್ನು ಈ ವೇದಿಕೆ ಬರಮಾಡಿಕೊಂಡು ಎರಡು ಮಾತುಗಳು. ತಾಲೂಕು ಪಂಚಾಯತಿ ಉಪಾಧ್ಯಕ್ಷ ನಾಗರಾಜು, ರೊಪ್ಪ ಗ್ರಾಮ ಪಂಚಾಯತ್ ಸದಸ್ಯ ವೆಂಕಟೇಶ್ಮೂರ್ತಿ, ತಿಪ್ಪೇಸ್ವಾಮಿ, ರಾಮಾಂಜಿನಪ್ಪ ಇತರರು ಪಾಲ್ಗೊಂಡಿದ್ದರು. ಹೈನುಗಾರಿಕೆ ಇಂದು ರೈತ ಮಿತ್ರನಾಗಿದೆ ಎಂದು ತಿಪಟೂರು ತಾಲೂಕು ಹೊನ್ನವಳ್ಳಿಯಲ್ಲಿ ಅಭಿನವ ಮಲ್ಲಿಕಾರ್ಜುನ ಸ್ವಾಮೀಜಿ ತಿಳಿಸಿದ್ದಾರೆ. ಅಂದು ರೈತನ ಮಿತ್ರ ಹೆರೆಹುಳು ಎನ್ನುತ್ತಿದ್ರು. ಜಾಗತಿಕ ಮಟ್ಟದಲ್ಲಿ ಬದಲಾದಂತೆ ಪ್ರಕೃತಿಯ ಕೋಪಕ್ಕೆ ಒಳಗಾಗಿ ಇಂದು ರೈತನ ಮಿತ್ರ ಕಾಮಧೇನುವೂ ಆಗಿದೆ ಎಂದು ತಮ್ಮಡಿಹಳ್ಳಿ ಮಠದ ಅಭಿನವ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ ತಿಳಿಸಿದರು. ತಿಪಟೂರು ತಾಲೂಕು ಹೊನ್ನವಳ್ಳಿ ಹೋಬಳಿಯ ನಾಗತಿಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡದ ಉದ್ಘಾಟಿಸಿ ಮಾತನಾಡಿ, ಬಹಳ ಹಿಂದಿನ ಕಾಲದಿಂದಲೂ ರೈತರ ಜೀವನಾಡಿಯಾಗಿ ರೈತನ ಮಿತ್ರನಾಗಿದ್ದ ಹೆರೆಹುಳು ಇಂದು ಪ್ರಕೃತಿಯ ವಿಕೋಪಕ್ಕೆ ಸಿಲುಕಿ ಬರಗಾಲ ಸಂಭವಿಸಿದ್ದು, ಕೃಷಿ ಮಾಡಲು ನೀರು ಇಲ್ಲದೇ ಇರೋದ್ರಿಂದ ರೈತರ ಆರ್ಥಿಕ ಪರಿಸ್ಥಿತಿ ಬದಲಾದಂತೆ ಇಂದು ಹೈನುಗಾರಿಕೆ ಮಾಡಿ ಸ್ವಲ್ಪ ಮಟ್ಟಿಗಾದರೂ ನೆಮ್ಮದಿಯ ಜೀವನ ನಡೆಸುತ್ತಿದ್ದು, ನಿಜವಾಗಿ ರೈತನ ಮಿತ್ರ ಇಂದು ಹಸುಗಳು ಆಗಿವೆ ಎಂದರು. ರೈತನ ಮಿತ್ರ ಹೆರೆಹುಳು ಅಂತ ಹೇಳ್ತಿದ್ರು, ಅದು ಕಾಲ ಬದಲಾಗಿದೆ. ನಿಮ್ಮ ನಿಜವಾದ ಸ್ನೇಹಿತ ಮಿತ್ರ ಅಂದ್ರೆ ಅದು ಹಸುಗಳು ಅಂತಕ್ಕಂಥದ್ದು ಇವತ್ತು ಬದಲಿಸಬೇಕಾಗಿದೆ. ಮಳೆ ಇಲ್ಲ, ಭೂಮಿ ಹಸನ್ ಮಾಡ್ತಕ್ಕಂಥದ್ದಿಲ್ಲ. ಎರೆಹುಳು ಸ್ನೇಹಿತ ಆದ್ರೂ ಕೂಡ ಮಿತ್ರನಾದ್ರೂ ಕೂಡ ನಮ್ಗೆಲ್ಲ ಖುಷಿ ಕೈ ಹಿಡಿತಾ ಇಲ್ಲ. ಈ ಹೈನುಗಾರಿಕೆ ಇಲ್ಲ ಅಂದ್ರೆ ಅನಗನಹಳ್ಳಿ ಅಂತ ಎಂತಕ್ಕಂಥ ನಿಮ್ಮ ಊರು ಗೊತ್ತಿದೆ, ಕೆರಗೋಡ ರಂಗಾಪುರ ಸುತ್ತ. 25-30 ವರ್ಷಗಳ ಹಿಂದೆ ಅವ್ರು ಇಷ್ಟಿಷ್ಟು ಕೊಳಚೆ ಹಾಕಾರಂತೆ, ಇವತ್ತು 2 ಲೀಟರ್ ಹಾಲಾಗಿ ಜೀವನ ಮಾಡ್ತಾ ಇದ್ದಾರೆ. ಅಂದ್ರೆ ಕಾಲಸ್ಥಿತಿ ಹೇಗಿದೆ ನೋಡಿ, ಯಾವುದೂ ಕೂಡ ಶ್ರೇಷ್ಠವಲ್ಲ. ಪ್ರಕೃತಿಯ ಮಧ್ಯೆ ಮನುಷ್ಯ ಯಾವಾಗ ಏನಾದ್ರೂ ಕೂಡ ಆಗ್ಬಹುದು, ಪ್ರಕೃತಿ ಮುಂದೆ ಯಾರೂ ಇಲ್ಲ. ಆ ಹಿನ್ನೆಲೆಯಲ್ಲಿ ನಿನ್ನ ನೆರಳಿನ ನೀನು ಹಂಚಿಕೊಂಡು ಜೀವನವನ್ನ ಮಾಡು, ಪರೋಪಕಾರ ಮಾಡು ಅಂತ ಹೇಳಿ ಸುಭಾಷಿತ ಒಂದು ಮಾತನ್ನ ಹೇಳ್ತದೆ, ಪರೋಪಕಾರ ಗೃಹಂತನ ದೇಹ, ಪರೋಪಕಾರ ಗೃಹಂತಿ ಫಲಂತಿ ವೃಕ್ಷಃ. ಶಾಸಕ ಮಾಧುಸ್ವಾಮಿ ಮಾತನಾಡಿ, ಇಂದು ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳಿಂದ 60 ಭಾಗ ಹೈನುಗಾರಿಕೆ ನಡೆಯುತ್ತಿದೆ. ಆದರೆ ಹೈನುಗಾರಿಕೆಯನ್ನು ಕೃಷಿಯಲ್ಲಿ ಉಪಕಸುಬಾಗಿ ನಡೆಸುತ್ತಿದ್ದು, ಸರಿಯಾಗಿ ಲೆಕ್ಕಾಚಾರ ಮಾಡಿ ನೋಡಿದರೆ ಇಂದು ರೈತನಿಗೆ ಯಾವುದೇ ಲಾಭಾಂಶ ಸಹ ಸಿಗುತ್ತಿಲ್ಲ. ಆದರೂ ಅನಿವಾರ್ಯ ಪರಿಸ್ಥಿತಿಯಿಂದಾಗಿ ಹೈನುಗಾರಿಕೆ ಮಾಡಲಾಗುತ್ತಿದೆ. ಹೈನುಗಾರಿಕೆಯನ್ನು ಮನುಷ್ಯ ಯಂತ್ರಗಳ ಮೂಲಕ ನಡೆಸುತ್ತಿದ್ದು, ಮನುಷ್ಯ ತನ್ನ ಶಕ್ತಿ ಉಪಯೋಗಿಸಿ ಯೋಚಿಸಿ ನಡೆದರೆ ಅವನ ಶಕ್ತಿ ಮಟ್ಟ ದ್ವಿಗುಣಗೊಳ್ಳುತ್ತದೆ ಎಂದರು. ನಾಗತಿಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಜಯಣ್ಣ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾಧಿಕಾರಿ ಶಾಂತನಾಯ್ಕ, ಕೆವಿಕೆಯ ಹಿರಿಯ ವಿಜ್ಞಾನಿ ಗೋವಿಂದಗೌಡ, ತುಮಕೂರು ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕ ಚಂದ್ರಶೇಖರ್ ಇತರರು ಪಾಲ್ಗೊಂಡಿದ್ದರು. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ವಿಶ್ವ ಯೋಗ ದಿನ ಆಚರಿಸಲಾಯಿತು. ನಿರಂತರವಾಗಿ ಯೋಗಾಭ್ಯಾಸ ಮಾಡಿದರೆ ದಿನದ 24 ಗಂಟೆಯನ್ನು ಹೇಗೆ ನಿರ್ವಹಿಸಬೇಕು ಎಂಬ ಶಕ್ತಿ ಬರುತ್ತದೆ, ಮನಸ್ಸಿಗೆ ಶಾಂತಿಯೂ ದೊರೆಯುತ್ತದೆ ಎಂದು ಬಿಜೆಪಿ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಜಿ ಅರುಣ್ ತಿಳಿಸಿದರು. ಚಿಂತಾಮಣಿ ತಾಲೂಕಿನ ಬಟ್ಟಹಳ್ಳಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಆದರ್ಶ ಗ್ರಾಮ ವತಿಯಿಂದ ಆಯೋಜಿಸಿದ್ದ ಅಂತಾರಾಷ್ಟೀಯ ಯೋಗ ದಿನ ಉದ್ಘಾಟಿಸಿ ಮಕ್ಕಳಿಗೆ ಯೋಗದಿಂದ ಆಗುವ ಉಪಯೋಗದ ಬಗ್ಗೆ ವಿವರಿಸಿದರು. ಪ್ರತಿಯೊಬ್ಬರೂ ಯೋಗ ಮಾಡೋದ್ರಿಂದ ದೇಹ ಆರೋಗ್ಯವಾಗಿರುವುದಲ್ಲದೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಶಕ್ತಿ ಯೋಗಕ್ಕಿದೆ. ಮಾನಸಿಕ ಚೈತನ್ಯಕ್ಕೂ ಯೋಗ ಮತ್ತು ಇಂತಹ ಯೋಗವನ್ನು ಪ್ರಚಾರಪಡಿಸುವ ಉದ್ದೇಶದಿಂದ ವಿಶ್ವ ಯೋಗ ದಿನಾಚರಣೆ ಆಚರಿಸಲಾಗುತ್ತದೆ ಎಂದರು. ಏನೇ ಈ ದಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂದ್ರೆ, ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿಟ್ಕೋಬೇಕು, ನಮ್ಮ ಅಕ್ಷರಾಭ್ಯಾಸವನ್ನು ನಾವು ಚೆನ್ನಾಗಿ ಕಲಿಯಬೇಕು, ನಮ್ಮ ಆಹಾರವನ್ನದಲ್ಲಿ ಬದಲಾವಣೆ ಕಾಣಬೇಕು. ಮುಖ್ಯವಾಗಿ ಅಕ್ಷರ, ಆರೋಗ್ಯ, ಆಹಾರ ಈ ಮೂರರ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಟ್ಟಾಗ ಇಡೀ ನಮ್ಮ ದೇಶ ಸಮೃದ್ಧಿಯಾಗತ್ತೆ, ನಮ್ಮ ದೇಶ ಒಳ್ಳೆ ದೃಷ್ಟಿಕೋನದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಅದೆಲ್ಲವೂ ಸಾಧನೆ ಮಾಡಕ್ಕೆ ಸಾಧ್ಯ ಆಗಿರೋದು ಬರೀ ಮಕ್ಕಳ ಈ ಸಮಯದಿಂದ ಶುರು ಮಾಡಿದ್ರೆ ಮುಂದಿನ ನಿಮ್ಮ ಪೀಳಿಗೆ ನಿಮ್ಮ ಜೀವನ ಕೂಡ ತುಂಬಾ ಚೆನ್ನಾಗಿ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಆಂಜನೇಯ ರೆಡ್ಡಿ, ಡಾಕ್ಟರ್ ಅರುಣ್ ಬಾಬು, ಆದರ್ಶ ಗ್ರಾಮಾಧ್ಯಕ್ಷ ಶಿವಾರೆಡ್ಡಿ ಇತರರು ಪಾಲ್ಗೊಂಡಿದ್ದರು. ನಾಯಕ ಸಮುದಾಯಕ್ಕೆ 7.5% ಮೀಸಲಾತಿ ನೀಡಬೇಕು ಅಂತ ಮೊಳಕಾಲ್ಮೂರಿನಲ್ಲಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷೆ ಸುಶೀಲಮ್ಮ ಒತ್ತಾಯಿಸಿದ್ದಾರೆ.
ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಾಯಕ ಸಮುದಾಯಕ್ಕೆ ನ್ಯಾಯಸಮ್ಮತವಾಗಿ ಶೇಕಡಾ 7.50% ಮೀಸಲಾತಿ ನೀಡುವ ಮೂಲಕ ಹಿಂದುಳಿದಿರುವ ನಾಯಕ ಸಮುದಾಯಕ್ಕೆ ಸಂವಿಧಾನಬದ್ಧ ಹಕ್ಕು ಒದಗಿಸಿ ಸಮಾಜಮುಖಿಯಾಗಿ ಬದುಕು ನಡೆಸಲು ಸಹಕಾರಿಯಾಗಬೇಕಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ಸುಶೀಲಮ್ಮ ತಿಳಿಸಿದರು. ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಿಂದ ಪಾದಯಾತ್ರೆಯ ಮೂಲಕ ತಾಲೂಕು ಕಚೇರಿ ಬಳಿ ಆಗಮಿಸಿ ತಹಶೀಲ್ದಾರರಿಗೆ ಶೇಕಡಾ 7.50% ಮೀಸಲಾತಿಗೆ ಒತ್ತಾಯಿಸಿ ಮನವಿ ನೀಡಿ ಮಾತನಾಡಿ, ಸಂವಿಧಾನಬದ್ದವಾಗಿ ಶೇಕಡಾ 7.5% ಮೀಸಲಾತಿಗಾಗಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಪಾಲ್ಗೊಂಡು ಸಮುದಾಯದ ಶಕ್ತಿ ಏನೆಂಬುದನ್ನು ಪ್ರದರ್ಶಿಸಬೇಕಾದ ಅನಿವಾರ್ಯತೆ ಇದೆ. ಅದಕ್ಕಾಗಿ ಹೋರಾಟ ಅವಶ್ಯಕವಾಗಿದೆ. ಹಿಂದುಳಿದ ಅತ್ಯಂತ ಬಡತನದಿಂದ ಜೀವನ ನಡೆಸುವ ನಾಯಕ ಸಮುದಾಯಕ್ಕೆ ಶೇಕಡಾ 3% ಮೀಸಲಾತಿಯಿಂದ ಯಾವುದೇ ಪ್ರಯೋಜನವಿಲ್ಲ. 8-10 ಲಕ್ಷ ಜನಸಂಖ್ಯೆ ಹೊಂದಿದ್ದ ಸಂದರ್ಭದಲ್ಲಿನ ಶೇಕಡಾ 3% ಮೀಸಲಾತಿಯನ್ನು ಮುಂದುವರಿಸುತ್ತಿರುವುದು ಸಮುದಾಯಕ್ಕೆ ಸಾಕಷ್ಟು ಅನ್ಯಾಯವಾಗುತ್ತಿದೆ. ವಾಸ್ತವತೆಯ ಆಧಾರದ ಮೇಲೆ 80 ಲಕ್ಷದಷ್ಟು ಜನಸಂಖ್ಯೆಗೆ ಅನುಗುಣವಾಗಿ ಶೇಕಡಾ 7.5% ಮೀಸಲಾತಿ ಕಲ್ಪಿಸಿಕೊಡಬೇಕಾಗಿದೆ ಎಂದು ಒತ್ತಾಯಿಸಿದರು. ಕರ್ನಾಟಕ ರಾಜ್ಯ ಪದವೀಧರರ ವಾಲ್ಮೀಕಿ ಸಂಘರ್ಷ ಸಮಿತಿ ಅಂತೇಳಿ 2017-18 ಕೇವಲ 15-20 ಜನ ಮಾತ್ರ ನಾವು ಪದವೀಧರರು ಅಂದ್ರೆ MA BEd MPhil PhD ನೆಟ್ ಸೆಟ್ಟು ಆಗಿರುವಂತಹ ಒಂದು 15 ಜನ ಸೇರಿಕೊಂಡು ಕರ್ನಾಟಕ ರಾಜ್ಯ ಪದವೀಧರರ ವಾಲ್ಮೀಕಿ ಸಂಘರ್ಷ ಸಮಿತಿ ಅಂತ ಸ್ಥಾಪನೆ ಮಾಡಿದ್ವಿ, ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. 1 ವರ್ಷ ನಂತರ ನಾವು ಪದವೀಧರರು ಏನಾದರೂ ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ತೀರ್ಮಾನ ಕೈಗೊಂಡಾಗ ಈ ವಾಲ್ಮೀಕಿ ಮೀಸಲಾತಿಗೋಸ್ಕರವಾಗಿ ಅವಕಾಶ ಒದಗಿಬಂತು. ಆದ್ರಿಂದ ಈ ಪದವೀಧರ ವಾಲ್ಮೀಕಿ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಲ್ಲಿ ಸೇರಿಕೊಂಡು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ವಾಲ್ಮೀಕಿ ನಾಯಕ ಜನಾಂಗದವರನ್ನು ಜಾಗೃತಿಗೊಳಿಸಿ ಕೇಂದ್ರ ಸರ್ಕಾರ ಈಗಾಗಲೇ 7.5% ಮೀಸಲಾತಿ ನೀಡಿದೆ, ರಾಜ್ಯ ಸರ್ಕಾರ ಮಾತ್ರ ಯಾವುದೇ ರೀತಿ ಮೀಸಲಾತಿ ನೀಡಿಲ್ಲ. ಇನ್ನು ಮೀನಾವೇಶ ಎನಿಸುತ್ತದೆ. ಆದ್ದರಿಂದ ನಾವು ಮೊಳಕಾಲ್ಮೂರು ತಾಲೂಕಿನಲ್ಲಿರುವಂತಹ ಪ್ರತಿಯೊಂದು ಗ್ರಾಮಕ್ಕೂ ಭೇಟಿ ಕೊಟ್ಟು ಜನರ ಮನವೊಲಿಸಿದಾಗ ಮಾಜಿ ಸಂಸದ NY ಹನುಮಂತಪ್ಪ, ಜಿಲ್ಲಾ ಪಂಚಾಯಿತಿ ಸದಸ್ಯ DB ಯೋಗೇಶ್ ಬಾಬು, ಕರ್ನಾಟಕ ರಾಜ್ಯ ಪದವೀಧರರ ವಾಲ್ಮೀಕಿ ಸಂಘರ್ಷ ಸಮಿತಿಯ ಅಧ್ಯಕ್ಷ ಓಬಣ್ಣ, ವಕೀಲರಾದ ರಾಜಶೇಖರ ನಾಯ್ಕ ಇತರರು ಪಾಲ್ಗೊಂಡಿದ್ದರು. ದಾಬಸ್ಪೇಟೆಯಲ್ಲಿ ಹಲವು ಶಾಲೆಗಳ ಸಹಯೋಗದಲ್ಲಿ ವಿಶ್ವ ಯೋಗ ದಿನದ ಅಂಗವಾಗಿ ಜಾಗೃತಿ ಮೂಡಿಸಲಾಯಿತು. ನೆಲಮಂಗಲ ಸಾರಿಗೆ ಅಧಿಕಾರಿ ಡಾ ಧನ್ವಂತ್ರಿ ಒಡೆಯರ್ ನೇತೃತ್ವದಲ್ಲಿ ದಾಬಸ್ಪೇಟೆಯ ಹಲವಾರು ಶಾಲೆಗಳ ಸಹಯೋಗದಲ್ಲಿ ದಾಬಸ್ಪೇಟೆಯ ಪ್ರಮುಖ ಬೀದಿಗಳಲ್ಲಿ ವಿಶ್ವ ಯೋಗ ದಿನದ ಅರಿವು ಜಾಥಾ ಕಾರ್ಯಕ್ರಮ ಆಯೋಜಿಸಿ ಸಾರ್ವಜನಿಕರು ಮತ್ತು ಮಕ್ಕಳಲ್ಲಿ ಅರಿವು ಮೂಡಿಸಲಾಯಿತು. ನಂತರ ದಾಬಸ್ಪೇಟೆಯ ಉದ್ದಾನೇಶ್ವರ ಸರ್ಕಲ್ನಲ್ಲಿ ದಾಬಸ್ಪೇಟೆ ಪಬ್ಲಿಕ್ ಶಾಲೆ, ವಿದ್ಯಾಸ್ಫೂರ್ತಿ ಇಂಟರ್ನ್ಯಾಷನಲ್ ಸ್ಕೂಲ್, ಗೀತಾ ಇಂಗ್ಲಿಷ್ ಶಾಲೆ ಸೇರಿದಂತೆ ಹಲವಾರು ಶಾಲೆಯ ಮಕ್ಕಳು ಹಾಗೂ ಶಿಕ್ಷಕ ಶಿಕ್ಷಕಿಯರು ಮತ್ತು RTO ಅಧಿಕಾರಿಗಳು ಮಕ್ಕಳಿಗೆ ಯೋಗಾಭ್ಯಾಸದ ಮೂಲಕ ಯೋಗದ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿಕೊಟ್ಟರು. ಈ ವೇಳೆ ನೆಲಮಂಗಲ ಸಾರಿಗೆ ಅಧಿಕಾರಿ ಡಾ ಧನ್ವಂತ್ರಿ ಒಡೆಯರ್ ಮಾತನಾಡಿ, ಯೋಗ ಶಿಕ್ಷಣ ಹಾಗೂ ಅರಿವು ಮಕ್ಕಳಿಗೆ ಅತ್ಯವಶ್ಯಕ. ಜಗತ್ತಿನಲ್ಲಿ ಭಾರತ ದೇಶ ಸೇರಿದಂತೆ ಸುಮಾರು 180 ದೇಶಗಳಲ್ಲಿ June 21 ವಿಶ್ವ ಯೋಗ ದಿನಾಚರಣೆ ಆಚರಿಸಲಾಗುತ್ತಿದೆ. ಮಕ್ಕಳಲ್ಲಿ ವಿದ್ಯಾರ್ಥಿ ಜೀವನದಲ್ಲಿಯೇ ಯೋಗಾಭ್ಯಾಸದ ಬಗ್ಗೆ ತಿಳಿಸಿ ಯೋಗಾಭ್ಯಾಸದಲ್ಲಿ ತೊಡಗಿಸಿಕೊಂಡರೆ ಏಕಾಗ್ರತೆ ತಂದುಕೊಂಡು ಜೀವನದಲ್ಲಿ ಯಶಸ್ಸು ಹಾಗೂ ಆರೋಗ್ಯ ಕಾಣಲು ಸಾಧ್ಯ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಯೋಗಾಭ್ಯಾಸ ಮಾಡಬೇಕು ಎಂದರು. ವಿದ್ಯಾಸ್ಫೂರ್ತಿ ಶಾಲೆ ಕಾರ್ಯದರ್ಶಿ ರಾಮಚಂದ್ರಯ್ಯ, ದಾಬಸ್ಪೇಟೆ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಜುಬೇರ್ ಅಹಮದ್, SRS ಶಾಲೆಯ ಕಲೀಂ ಬೇಗ್, ರುದ್ರೇಶ್ ಇತರರು ಪಾಲ್ಗೊಂಡಿದ್ದರು. ಯೋಗವನ್ನು ಜೀವನದಲ್ಲಿ ರೂಢಿಸಿಕೊಳ್ಳುವಂತೆ ದೇವನಹಳ್ಳಿಯಲ್ಲಿ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ತಿಳಿಸಿದರು. ಯೋಗಾಭ್ಯಾಸ ಮಾಡುವುದನ್ನು ಪ್ರತಿಯೊಬ್ಬರೂ ಯೋಗವನ್ನು ಜೀವನದಲ್ಲಿ ರೂಢಿಸಿಕೊಂಡರೆ ಎಲ್ಲರೂ ಆರೋಗ್ಯವಂತರಾಗಿ ಯೋಗದಿಂದ ರೋಗ ಮುಕ್ತರಾಗಬಹುದು ಅಂತ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ತಿಳಿಸಿದರು. ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಜಿಲ್ಲಾಡಳಿತ ಏರ್ಪಡಿಸಿದ್ದ 5ನೇ ಅಂತಾರಾಷ್ಟೀಯ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಪುರಾತನ ಕಾಲದಿಂದಲೂ ಯೋಗ ಮಾಡಿ ಸಾವಿರಾರು ವರ್ಷಗಳ ಕಾಲ ಬದುಕುತ್ತಿದ್ರು. ಹಿಂದಿನ ಕಾಲದಲ್ಲಿ ಆಸ್ಪತ್ರೆ, ಡಾಕ್ಟರ್ ಯಾರೂ ಇರಲಿಲ್ಲ.
ಆದರೂ ಗಟ್ಟಿಮುಟ್ಟಾಗಿ ಜೀವಿಸ್ತಾ ಇದ್ರು ಅಂದ್ರೆ ಅದರ ಗುಟ್ಟೇನು? ಈಗಲೂ ಹಿಮಾಲಯ ಪರ್ವತದ ನಡುವೆ ನೂರಾರು ವರ್ಷ ವಯಸ್ಸಿನ ಋಷಿಮುನಿಗಳು ತಪಸ್ಸು ಮಾಡುತ್ತಿದ್ದಾರೆ. ಅವರು ತಪಸ್ಸಿನಲ್ಲಿ ಯೋಗ ಮಾಡುತ್ತಿದ್ದಾರೆ ಎಂದರು. ಮಾನವನ ಆರೋಗ್ಯ ಮೊದಲನೇ ಬಾರಿ ನಾವು ಒತ್ತು ಕೊಡಬೇಕಾಗ್ತಾ ಇರೋದು ನಮ್ಮ ಆರೋಗ್ಯವನ್ನ ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ವಿಶ್ವ ಯೋಗ ದಿನ ಅಂತೇಳಿ ನಮ್ಮ ಸರ್ಕಾರ ಘೋಷಣೆ ಮಾಡಿದೆ. ಈ ಯೋಗದ ಮೂಲವನ್ನು ಹುಡುಕ್ತಾ ಹೋದ್ರೆ ಹುಡುಕಿ ಹುಡುಕಿ ಸಾಗಿದಾಗ ಶಿವನ ರೂಪದಲ್ಲಿ ಬಂದು ಸೇರ್ತಾನೆ. ನೀವು ಯೋಗ ಮಾಡ್ತಾ ಇದ್ರೆ ಆ ಭಕ್ತಿ ಶಿವನ ಹೃದಯಕ್ಕೆ ತಟ್ಟುತ್ತೆ ಅಂತ ನನ್ನ ಭಾವನೆ. ಯೋಗ ಭಾರತದ ಪ್ರಾಚೀನ ಸಂಪ್ರದಾಯದ ಅಮೂಲ್ಯ ಕೊಡುಗೆಯಾಗಿದೆ. ಶತಮಾನಗಳಿಂದ ಪ್ರಾಚೀನವಾದಂತಹ ಕಾಲದಿಂದಲೂ ಕೂಡ ಈ ಯೋಗವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರು. ಮನುಷ್ಯನ ಆರೋಗ್ಯ ಕಾಪಾಡಿಕೊಳ್ಳೋದಕ್ಕೆ ಒಂದೇ ಕಾರಣಕ್ಕೋಸ್ಕರ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷೆ ಜಯಮ್ಮ, ಜಿಲ್ಲಾಧಿಕಾರಿ ಕರಿಗೌಡ, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಮುರುಡಯ್ಯ, ತಹಶೀಲ್ದಾರ್ ಕೇಶವಮೂರ್ತಿ ಇತರರು ಪಾಲ್ಗೊಂಡಿದ್ದರು. ರೈತರಿಗೆ ಕೃಷಿ ಇಲಾಖೆ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ದೇವನಹಳ್ಳಿಯಲ್ಲಿ ಸಹಾಯಕ ಕೃಷಿ ನಿರ್ದೇಶಕಿ ಮಂಜುಳಾ ತಿಳಿಸಿದ್ದಾರೆ. 10 ದಿನಗಳ ಕಾಲ ವಿವಿಧ ಇಲಾಖೆಗಳ ಅಧಿಕಾರಿಗಳು ತಾಲೂಕಿನಾದ್ಯಂತ ಸಂಚರಿಸಿ ರೈತರಿಗೆ ಉಪಯುಕ್ತ ಮಾಹಿತಿ ನೀಡಿ ಸಮಾರೋಪ ಸಮಾರಂಭ ಮಾಡುತ್ತಿದ್ದೇವೆ ಎಂದು ಸಹಾಯಕ ಕೃಷಿ ನಿರ್ದೇಶಕಿ ಮಂಜುಳಾ ತಿಳಿಸಿದರು. ದೇವನಹಳ್ಳಿ ಪಟ್ಟಣದ ಕೃಷಿ ಇಲಾಖೆ ಆವರಣದಲ್ಲಿ ಆಯೋಜಿಸಲಾಗಿದ್ದ ಸಮಗ್ರ ಕೃಷಿ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡಿ, ಈ ಅಭಿಯಾನದಲ್ಲಿ ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜಿಸಿ ರೈತರಿಗೆ ಆಧುನಿಕ ಕೃಷಿ ಪದ್ಧತಿ, ಬೀಜಗಳ ಸಂಸ್ಕರಣೆ, ಯಾವ ರೀತಿಯ ರಸಗೊಬ್ಬರ ಹಾಕಬೇಕು, ರೈತರಿಗೆ ಸರ್ಕಾರದಿಂದ ತಂದಿರುವ ಯೋಜನೆಗಳನ್ನು ತಿಳಿಸುವ ಕಾರ್ಯಕ್ರಮ ಮಾಡಿದ್ದೇವೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಯವರ ಮಹತ್ವಾಕಾಂಕ್ಷೆಯ ಕೃಷಿ ಸಮ್ಮಾನ ಯೋಜನೆಗೆ ನೋಂದಣಿ ಮಾಡುವ ಕೆಲಸ ಭರದಿಂದ ಸಾಗಿದೆ. ಇದುವರೆಗೂ 600 ಜನ ನೋಂದಣಿ ಮಾಡಿಸಿದ್ದು ನೋಂದಣಿ ಕಾರ್ಯ ಮುಂದುವರೆದಿದ್ದು ಮೊದಲನೇ ಕಂತು 2,000 ರೂಪಾಯಿ ರೈತರ ಖಾತೆಗೆ ವರ್ಗಾವಣೆಯಾಗಲಿದೆ. ಕೃಷಿ ಇಲಾಖೆಯಿಂದ ಕೊಳ್ಳುವ ವ್ಯವಸಾಯ ಯಂತ್ರಗಳಿಗೆ ಸಹಾಯಧನ ದೊರೆಯಲಿದೆ, ಅದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದರು. ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಆಗಿರ್ಬೋದು, ಎಲ್ಲಾನು ಉಚಿತವಾಗಿ ಕೊಡ್ತದೆ, ಸಬ್ಸಿಡಿಯಲ್ಲಿ ಕೊಡ್ತದೆ, ಎಲ್ಲಾನು ನಾವು ತಾವು ಉಪಯೋಗಿಸ್ಕೊಂತ ಇದ್ವಿ. ಅದ್ರನ್ನೇ ಒಂದು ವಿಚಾರವಾಗಿ ಯಾವುದೇ ಒಂದು ಲಾಗೂನ್ ಆಗಿರ್ಬೋದು, ನಮ್ಮ ಔಷಧಿ ಸಂಬಂಧಪಟ್ಟಂತ ಇದಾಗಿರ್ಬೋದು, ಯಾವುದೆಲ್ಲ ಫ್ರೀಯಾಗಿ ಕೊಡುವಂತದ್ದು ಯಾವುದೇ ಕಾರ್ಯಕ್ರಮ ಅಮ್ಮಗಳಿಲ್ಲ. ನಮಗೇನು ಕೊಡ್ತಾರೆ ಅಂತಂದ್ರೆ, ಯಾರು ಅನ್ಯತೆ ಭಾವಿಸಬಾರ್ದು, ನನ್ನ ಮನಸ್ಸಿನಾಗ ಇರೋದು ಹೇಳ್ತಾ ಇದ್ದೀನಿ ಅಂತ ತಮ್ಮಕ. ನಮಗೇನು ಕೊಡ್ತಾರೆ ಅಂತಂದ್ರೆ, ಅಕ್ಕಿ ಕೊಡ್ತಾರೆ, 7 ಕೆಜಿ ಅಕ್ಕಿ ಕೊಡ್ತದೆ. ನಮ್ಮೂರೊಳಗಡೆ ನಾವು ನೋಡ್ತಾನೆ ಇರ್ತೀವಿ, ಅಕ್ಕಿ ಕೊಟ್ಟಿರ್ತಾರೆ ಎಲ್ಲ ತಗೊಂಬಂದ್ ಎಲ್ಲ ತಗೊಂಬಂದು ಸೆರಾಂಡಿಕ್ ಸುರಿತಾರೆ ತಗೊಂಬಂದು. ಅದನ್ನ ನಮಗೆ ತುಂಬಾ ಬೇಜಾರಾಗ್ತದೆ. ಕಾರಣ ಏನು ಅಂದ್ರೆ, ಅದನ್ನೇ ರೈತರಿಗೆ ಏನಾದ್ರೂ ಕೃಷಿ ಮಾಡಂತ ರೈತರಿಗೆ ಯಾವ್ದಾದ್ರೂ ಒಂದು ಔಷಧಿ ಆಗಿರ್ಬೋದು, ಆ ಗೊಬ್ಬರ ಐಟಮ್ ಆಗಿರ್ಬೋದು ಏನಾದ್ರೂ ಕೊಟ್ಟರೆ ರೈತನೇನು ಆಚರಿಸಿ ಸಾಕಲ್ಲ, ಅದನ್ನ ತಗೊಂಡೋಗಿ ಹೊಲಕ್ಕ ಮತ್ತೆ ಒಂದು ಹುಲ್ಲು ಬೆಳೆಯಕಾದ್ರೂ ಹಾಕ್ಬಿಡ, ಹುಲ್ಲು ಬೈಕೆ ಬಂದು ಸುಖಾದ್ರೂ ಹಾಕಿ ಒಂದು ಹಾಲನ ಕರೆ ಅಂತ ಕೆಲಸನ ಮಾಡ್ತಾನೆ. ನಾವು ಕೃಷಿ ಸಮಾಜದವ್ರು ಕೇಳೋದು ಇದನ್ನೇನೇನೆ, ಏನು ಸಬ್ಸಿಡಿ ಕೊಡ್ತಾ ಇದೆ. ನಿರ್ದೇಶಕ ಎಸ್ಪಿ ಮುನಿರಾಜು, ಕೃಷಿ ತಜ್ಞ ಅನಂತ ಶಯನ, ತಾಲೂಕು ಪಂಚಾಯತಿ ಉಪಾಧ್ಯಕ್ಷೆ ನಂದಿನಿ ವೆಂಕಟೇಶ್, ಸದಸ್ಯ ಕಾರೇಹಳ್ಳಿ ಶ್ರೀನಿವಾಸ್ ಮತ್ತಿತರರು ಪಾಲ್ಗೊಂಡಿದ್ದರು. ತಿಪಟೂರಿನ ಪ್ರಕಾಶ್ ಅವರು ಬಿಜೆಪಿ ತೊರೆದು ತುಮಕೂರಿನಲ್ಲಿ ಮಾಜಿ ಶಾಸಕ ಕೆ ಷಡಕ್ಷರಿ ಹಾಗೂ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ತಿಪಟೂರು ತಾಲೂಕಿನ ಬಿಜೆಪಿ ಮುಖಂಡ ಪ್ರಕಾಶ್ ಅವರು ತುಮಕೂರು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಕೆ ಷಡಕ್ಷರಿ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ತಿಪಟೂರು ನಗರದಲ್ಲಿ ಹಲವಾರು ವರ್ಷಗಳಿಂದ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದ ಪ್ರಕಾಶ್ ಅವರು ಈಗ ಪಕ್ಷವು ನನ್ನನ್ನು ಗುರುತಿಸುತ್ತಿಲ್ಲ ಅಂತ ಬೇಸತ್ತು ಮಾಜಿ ಶಾಸಕ ಕೆ ಷಡಕ್ಷರಿಯವರ ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ನಾನು ನಿರಂತರವಾಗಿಯೇ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದು 2 ಬಾರಿ ಶಾಸಕನಾಗಿ ಆಯ್ಕೆಯಾಗಿದ್ದು 3 ಬಾರಿ ಚುನಾವಣೆಯಲ್ಲಿ ಸೋಲು ಅನುಭವಿಸಿದ್ದಾಗಿ ಮಾಜಿ ಶಾಸಕ ಕೆ ಷಡಕ್ಷರಿಯವರು ತಿಳಿಸಿದರು. ಕ್ಷೇತ್ರದ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುತ್ತಿರುವುದಾಗಿ ಹೇಳಿದರು. ಮತ್ತೆ 3 ಬಾರಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೀವಿ, ಮತ್ತೆ ಎಪಿಎಂಸಿ ಅಧ್ಯಕ್ಷರಾಗಿದ್ದೆ, ಮತ್ತೆ ಪಕ್ಷದ ಕಾರ್ಯಕರ್ತ ಬಂದಿದ್ದೆ. ಆದ್ರೆ ಇವತ್ತು ನಮ್ಮಲ್ಲಿ ಗುರುತಿಸುತ್ತಿಲ್ಲ, ಯಾಕೆಂದ್ರೆ ಮನೆಯವರಾಗಿ ಕಂಡು ಈಗ ನಿರ್ದೇಶ ಬಿದ್ದಿರ್ತಕ್ಕಂಥ ಎಲ್ಲರೂ 4 ಬಾರಿ 5 ಬಾರಿ ಇದ್ದೀವಿ, ನಮ್ಮನ್ನ ಮನೆಯಲ್ಲಿ ತಮ್ಮಂತ ಆಂದೋಲನ. ಅದರಿಂದ ಮತ್ತೆ ನನಗೆ ಇವತ್ತು ನಮ್ಮ ಮಾಜಿ ಶಾಸಕರಾದ ಕೆಲಸ ನಮ್ಮ ತಾಲೂಕಿನ ರೈತರಿ ಕೃಷಿ ಮತ್ತೆ ಪಕ್ಷದ ಕಾಂಗ್ರೆಸ್ ತತ್ವ ಸಿದ್ಧಾಂತ ಏನೇ ನನಗೆ ಇಷ್ಟವಾಗಿದೆ. ಅದರಿಂದ ಮುಂದೆ ನಾನು ಪಕ್ಷದ ಈ ಪಕ್ಷ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಮೆಚ್ಚಿ ಮತ್ತೆ ಅದರ ಕಾರ್ಯಕರ್ತನಾಗಿ ಮುಂದೆ ಕೆಲಸ ಮಾಡ್ತೀವಿ. ಪಕ್ಷದ ಜಿಲ್ಲಾಧ್ಯಕ್ಷ ಆರ್ ರಾಮಕೃಷ್ಣ, ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ ಕೊಂಡವಾಡಿ ಚಂದ್ರಶೇಖರ್, ಮುಖಂಡರುಗಳಾದ ರೆಡ್ಡಿ ಚಿನ್ನಯ್ಯಲಪ್ಪ, ಟಿಎಸ್ ತರುಣೇಶ್, ರೇವಣಸಿದ್ದಯ್ಯ ಮತ್ತಿತರರು ಪಾಲ್ಗೊಂಡಿದ್ದರು.
ನನ್ನ ಕ್ಷೇತ್ರದ ಜನರು ಬೇಕಾದಂತೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀನಿ ಅಂತ ನಾವು ಯಾರು ಬೇಡ ಅನ್ನಲ್ಲ. ನಾನು ಬೇಕಾದ ಜನಕ್ಕೆ ಅಧಿಕಾರ ಕೊಟ್ಟಿದ್ದೀನಿ, ಬಿಟ್ಟು ಹೋಗಿದ್ದಾರೆ. ಇವೆಲ್ಲ ನಡೀತದೆ ರಾಜಕೀಯದಲ್ಲಿ ಸಹಜ. ಈಗ ಅವರು ಒಂದ್ ದಿವಸ ನನ್ನ ಹತ್ರ ಬಂದು ನಗರಸಭೆ ಚುನಾವಣೆ ಸಂದರ್ಭದಲ್ಲಿ ಅವರ ಇವ್ರಿಗೆ ಟಿಕೆಟ್ ಕೇಳಿದೀವಿ, ನನ್ನ ತಮ್ಮಗೆ ಕೊಡ್ತಾ ಇಲ್ಲ, ನೀವೇನಾದ್ರು ಕೊಡ್ಲಿಕ್ಕೆ ಸಾಧ್ಯನ ಕೊಡ್ತೀರಾ ಅಂತ ಕೇಳಿದ್ರು. ನೀವು ಇವತ್ತು ಬಂದು ಸೀಟ್ ಕೊಡ್ತೀರಾ ಅಂದ್ರೆ ನಾನು ಕೊಡೋಕ್ಕಾಗಲ್ಲ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತವಾಯಿತು. ಸ್ಥಳೀಯ ಸುದ್ದಿಗಾಗಿ ನೋಡ್ತಾರೆ ಈ ಡಿಜಿಟಲ್ ನ್ಯೂಸ್. ವಂದನೆಗಳೊಂದಿಗೆ ಧನು.